ನಮಸ್ತೆ ಫ್ರೆಂಡ್ಸ್, ವಿ ಫ್ಯಾಷನ್ ಚಾನಲ್ಗೆ ಸ್ವಾಗತ. ನಾನು ಬೋಟ್ ನೆಕ್ ಕಟ್ಟಿಂಗ್ದು ಬ್ಲೌ ಬ್ಯಾಕಲ್ಲಿ ಡಿಸೈನು ಮತ್ತು ಬ್ಯಾಕ್ ಹುಕ್ಕುದು ಸ್ಟಿಚಿಂಗ್ ತೋರಿಸ್ತಾ ಇದ್ದೀನಿ. ಸೊ ಇದ್ರ ಕಟ್ಟಿಂಗ್ ಆಲ್ರೆಡಿ ನಾನು ಅಪ್ಲೋಡ್ ಮಾಡಿದ್ದೀನಿ ಪಾರ್ಟ್ 1 ಅಂತ. ಸೊ ಅದನ್ನ ಲಿಂಕ್ನ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿದ್ದೀನಿ. ಸೊ ನೀವು ಅಲ್ಲೋಗಿ ಚೆಕ್ ಮಾಡ್ಕೊಳ್ಬೋದು. ಇದರಲ್ಲಿ ಹೇಗೆ ಸ್ಟಿಚಿಂಗ್ ಮಾಡೋದು, ಬ್ಯಾಕ್ ಹುಕ್ಕುದು ಹೇಗೆ ಸ್ಟಿಚಿಂಗ್ ಫುಲ್ ಡೀಟೇಲ್ಸು, ಹಾಗೆ ಬ್ಯಾಕ್ ಡಿಸೈನ್ ಕೂಡ ತೋರಿಸ್ತಾ ಇದ್ದೀನಿ. ಸೊ ಹೊಸದಾಗಿ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿದ್ದೀರೋ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಕೊಡಿ, ಕಮೆಂಟ್ ಹಾಕಿ, ನನ್ನ ವಿಡಿಯೋನ ಶೇರ್ ಮಾಡಿ, ನನಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಶುರು ಮಾಡೋಣ. ನೋಡಿ, ಫಸ್ಟಿಗೆ ನಾನು ಏನಿದೆ ಪೀಸಸ್ಸು ಇದನ್ನೆಲ್ಲ ನಾನು ಲೈನಿಂಗ್ ಅಟ್ಯಾಚ್ ಮಾಡಿಬಿಟ್ಟು ತೋರಿಸ್ತೀನಿ ನಿಮಗೆ. ಲೈನಿಂಗ್ಸ್ ಎಲ್ಲ ನಾನು ವಿಡಿಯೋ ಹಾಕೋಕ್ಕೋದ್ರೆ ತುಂಬ ಲೆಂತ್ ಆಗಿಬಿಡುತ್ತೆ ವಿಡಿಯೋ. ಸೊ ನೋಡಿ, ಇದು ಫ್ರಂಟು, ಬ್ಯಾಕ್ ಹುಕ್ ಆಗಿರೋದ್ರಿಂದ ಫ್ರಂಟಲ್ಲಿ ನಾನು ಕ್ಲೋಸ್ ಮಾಡಿದ್ದೀನಿ. ಇದು ಬ್ಯಾಕು, ಬ್ಯಾಕ್ ಹುಕ್ ಹಾಕಿರೋದ್ರಿಂದ ನಾನು ಇದನ್ನು ಕಟ್ ಮಾಡ್ಕೊಂಡಿದ್ದೀನಿ. ಸೊ ಇದನ್ನೆಲ್ಲ ನಾವು ಮೇನ್ ಫ್ಯಾಬ್ರಿಕ್ ಮೇಲಿಟ್ಟು ಲೈನಿಂಗ್ ಏನಿದೆ ಅದನ್ನೆಲ್ಲ ನಾನು ಅಟ್ಯಾಚ್ ಮಾಡಿ ನಾನು ನಿಮಗೆ ತೋರಿಸ್ತೀನಿ. ನೋಡಿ, ನಾನು ಸ್ಲೀವ್ನ ಈ ಥರ ಲೈನಿಂಗ್ ಹಾಕಿ ರೆಡಿ ಮಾಡ್ಕೊಂಡಿದ್ದೀನಿ. ಫ್ರಂಟು ಅಷ್ಟೇ ನೋಡಿ, ಫ್ರಂಟನ್ನು ಈ ಥರ ನಾವೇನು ಲೈನಿಂಗ್ ಕಟ್ ಮಾಡಿದ್ವಿ ಮೇನ್ ಫ್ಯಾಬ್ರಿಕ್ ಮೇಲಿಟ್ಟು ಲೈನಿಂಗ್ ಅಟ್ಯಾಚ್ ಮಾಡ್ಕೊಂಡಿದ್ದೀನಿ. ಸೊ ಇವಾಗ ಇಲ್ಲಿಂದ ನಾನು ಸ್ಟಿಚಿಂಗ್ ತೋರಿಸ್ತೀನಿ ನಾನು ನಿಮಗೆ. ಮೊದಲಿಗೆ ಫ್ರಂಟ್ ಫಿನಿಶ್ ಮಾಡ್ಕೊಂಬಿಡೋಣ. ನೋಡಿ, ಫ್ರಂಟ್ಗೆ ಅಟ್ಯಾಚ್ ಮಾಡೋಕ್ಕೆ ನೋಡಿ, ಫ್ರಂಟ್ ಪಟ್ಟಿ ಏನು ಕಟ್ ಮಾಡ್ಕೊಂಡಿದ್ದೀವಿ, ಫ್ರಂಟ್ ಪಟ್ಟಿ ಏನು ಕಟ್ ಮಾಡ್ಕೊಂಡಿದ್ದೀವಿ ಅದನ್ನು ಇವಾಗ ಜಾಯಿನ್ ಮಾಡ್ಕೊಳ್ಳೋಣ. ನೋಡಿ, ಎರಡು ಪೀಸ್ ಎಕ್ಸ್ಟ್ರಾ ತೊಗೊಂಡಿದ್ದೀನಿ. ನನ್ನ ಹತ್ರ ಲೈನಿಂಗ್ ಶಾರ್ಟೇಜ್ ಇದ್ದಿದ್ದರಿಂದ ನಾನು ರೀಚಬಲ್ ಕಲರ್ನ ತೊಗೊಂಡಿದ್ದೀನಿ. ಸೊ ಮೊದಲಿಗೆ ಇದನ್ನು ನಾವು ಸೀದಾ ಹಾಕ್ಕೊಂಬಿಡೋಣ. ನೋಡಿ, ಈ ಥರ ಸೀದಾ ಹಾಕ್ಕೊಂಡು ನಮ್ಮದೇನು ಲೈನಿಂಗ್ ಇದೆ ಅದನ್ನು ಇದ್ರ ಮೇಲೆ ಹಾಕಿ ಆಮೇಲೆ ನಮ್ಮದೇನು ಬೇರೆ ಫ್ಯಾಬ್ರಿಕ್ ಇದೆ ಸೊ ಅದನ್ನು ಇದ್ರ ಮೇಲೆ ಹಾಕಿ ಸ್ಟಿಚ್ ಮಾಡ್ಕೊಳ್ಳೋಣ. ಈ ಥರ ಒಂದೇ ಲೆವೆಲಲ್ಲಿ ಇಟ್ಕೊಂಡು ಸ್ಟಿಚ್ ಮಾಡ್ಕೊಳ್ಳಿ. ಸ್ಟಿಚ್ ಮಾಡ್ಕೊಳ್ಳಿ. ಇದಾದಮೇಲೆ ಇದನ್ನು ಸ್ಟಿಚ್ ಮಾಡ್ಕೊಂಡಾದಮೇಲೆ ಇದನ್ನು ಈ ಥರ ತೆಗೆದು ಕಚ್ಚನೆ ಈ ಕಡೆ ಕಳಿಸಿ, ಈ ಕಡೆ ನಮ್ಮ ಲೈನಿಂಗ್ ಕಡೆ ತೆಗೆದು ಎಡ್ಜಸ್ಟ್ ಸ್ಟಿಚ್ ಹಾಕ್ಕೊಳ್ಳಿ. ಈ ಥರ ರೆಡಿ ಮಾಡಿಕೊಂಡು ಇದನ್ನು ಸೈಡಲ್ಲಿ ಇಟ್ಕೊಳ್ಳೋಣ. ಈಗ ನಮ್ಮ ಫ್ರಂಟ್ ಪೀಸ್ ಏನಿದೆ ಇದನ್ನು ನಾವು ಡಾಟ್ಸ್ ಇಟ್ಕೊಳ್ಳೋಣ. ಫಸ್ಟಿಗೆ ನೋಡಿ, ಈ ಡಾಟ್ಸ್ ಇಟ್ಕೊಳ್ಬೇಕು. ಈ ಡಾಟ್ಸ್ನ ಈ ಥರ ಇಟ್ಕೊಂಡು ಇಟ್ಕೋಬೇಕು. ಸೊ ನೋಡಿ, ಈ ಥರ ಡಾಟ್ಸ್ನ ಇಟ್ಕೊಳ್ಳಿ. ಇದಾದಮೇಲೆ ನಾವು ಫ್ರಂಟ್ ಪಟ್ಟಿ ಅಟ್ಯಾಚ್ ಮಾಡ್ಕೊಳ್ಳೋಣ. ನೋಡಿ, ಫಸ್ಟ್ ಇವಾಗ ಡಾಟ್ಸ್ ಹಿಡಿದಿರ್ತೀವಲ್ಲ, ಸೊ ಇದ್ರದ್ದು ಲೆಂತ್ ಬಂದು ಕಡಿಮೆ ಆಗಿರುತ್ತೆ. ನಾವು ಮೊದಲಿಗೇ ಇದೇನಿದೆ ಇದೇನಿದೆ ನೋಡಿ, ಈ ಶಾರ್ಪಾಗಿ ಬಂದಿದೆಯಲ್ಲ ಈ ಕೋನ, ಇದು ಇದು ಬಂದು ನೋಡಿ ಇಲ್ಲಿ ಇಟ್ಕೊಳ್ಳಿ. ಈ ಸೆಂಟರಲ್ಲಿ ಏನಿದೆ ಕಾಣಿಸುತ್ತೆ, ಗೊತ್ತಾಗುತ್ತೆ ನಮಗೆ. ಈ ಸೆಂಟರಲ್ಲಿ ಇಟ್ಟು ನಾವು ಈ ಥರ ಚೆಕ್ ಮಾಡ್ಕೊಳ್ಬೇಕು ನಾವು ಎಲ್ಲಿಂದ ಸ್ಟಾರ್ಟ್ ಮಾಡಬೇಕು ಅಂತ. ನೋಡಿ, ಇಷ್ಟು ಎಕ್ಸ್ಟ್ರಾ ಬರ್ತಾ ಇದೆ. ಸೊ ಹಾಗೆ ಈ ಕಡೆನೂ ಚೆಕ್ ಮಾಡ್ಕೊಳ್ಳಿ. ನೋಡಿ, ಈ ಥರ ಇಟ್ಟು ನಾವು ಚೆಕ್ ಮಾಡಿ ಸ್ಟಿಚಿಂಗ್ ಸ್ಟಾರ್ಟ್ ಮಾಡ್ಬೇಕು. ನೋಡಿ, ಇದು ಇಲ್ಲಿಗೆ ಬರ್ತಾ ಇದೆ. ಸೊ ಇಲ್ಲಿಂದ ನಾನು ಸ್ಟಿಚಿಂಗ್ ಸ್ಟಾರ್ಟ್ ಮಾಡ್ತೀನಿ. ನೋಡಿ, ಈ ಥರ ಸ್ಟಿಚ್ ಹಾಕಿದ್ಮೇಲೆ ನೋಡಿ ಕರೆಕ್ಟಾಗಿ ಬರಬೇಕಿದು. ಇವಾಗ ನಮ್ದು ಏನು ಎಕ್ಸ್ಟ್ರಾ ಇದೆ ಅದನ್ನು ಕಟ್ ಮಾಡ್ಕೊಳ್ಳೋಣ. ಈಗ ಇದನ್ನು ನೋಡಿ ಈ ಥರ ರೋಲ್ ಮಾಡ್ಕೊಳ್ಳಿ ಚಿಕ್ಕದಾಗಿ. ಈ ಥರ ರೋಲ್ ಮಾಡಿಕೊಂಡು ನೋಡಿ ಇಲ್ಲಿ ಸಿಗುತ್ತಲ್ಲ ಇದನ್ನು ಇದು ಇಟ್ಕೊಂಡು ಸ್ಟಿಚ್ ಹಾಕ್ಬೇಕು. ಸೊ ಈಗ ಇದನ್ನು ಟರ್ನ್ ಮಾಡೋಣ.
ಈ ಥರ ಬರುತ್ತೆ. ಸೊ ಈಗ ನಾವಿಲ್ಲಿ ನೆಕ್ ಫಿನಿಷಿಂಗ್ ಮಾಡ್ಕೊಳ್ಳೋಣ. ತಲೆ ಈ ಥರ ಒಂದು ಪಟ್ಟಿ ರೆಡಿ ಮಾಡ್ಕೊಳ್ಳಿ, ಕ್ರಾಸ್ ಪೀಸಲ್ಲಿ ಕಟ್ ಮಾಡಿಕೊಂಡು. ಸೊ ಇದನ್ನು ಈ ಥರ ಇಟ್ಟು ನೆಕ್ ಫಿನಿಷಿಂಗ್ ಮಾಡ್ಕೊಳ್ಳೋಣ. ನಾಚ್ ಹಾಕ್ಕೊಳ್ಳೋಣ. ಎಡ್ ಸ್ಟಿಚ್ ಹಾಕ್ಕೊಳ್ಳಿ. ನೋಡಿ, ಬೋಟ್ ನೆಕ್ ಫ್ರಂಟಲ್ಲಿ ಬೋಟ್ ನೆಕ್ಕು ರೆಡಿ ಆಯಿತು. ಸೊ ಇವಾಗ ನಾವು ಬ್ಯಾಕ್ ರೆಡಿ ಮಾಡ್ಕೊಳ್ಳೋಣ. ನಮ್ಮ ಬ್ಯಾಕ್ ಪೀಸು ಆಲ್ರೆಡಿ ಓಪನ್ ಮಾಡ್ಕೊಂಡಿದ್ದೀನಿ. ಸೊ ಇದನ್ನು ಮಾರ್ಕ್ ಹೇಗೆ ಹಾಕ್ಕೊಳ್ಳೋದು ಅಂತ ನಾನು ಪಾರ್ಟ್ ಒನ್ನಲ್ಲಿ ತೋರಿಸಿದ್ದೀನಿ. ಹಾಗೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಲಿಂಕು ಇದೆ. ಸೊ ನೀವಲ್ಲಿ ಹೋದರೆ ನಿಮ್ಗೆ ಇದು ಫುಲ್ಲು ಫ್ರಂಟು ಬ್ಯಾಕು ಎಲ್ಲ ನಿಮ್ಮ ಫುಲ್ ಡೀಟೇಲ್ ಕಟಿಂಗ್ ಸಿಕ್ಬಿಡುತ್ತೆ. ಇದು ನನ್ನ ಮೇನ್ ಫ್ಯಾಬ್ರಿಕ್ನ ಈ ಥರ ಸೀದಾ ಇಟ್ಕೊಳ್ತಾ ಇದ್ದೀನಿ. ನೋಡಿ, ಇದು ಸೀದಾ ಇಟ್ಕೊಳ್ತಾ ಇದ್ದೀನಿ. ಸೀದಾ ಇಟ್ಕೊಂಡು ನಾವೇನು ಮಾರ್ಕ್ ಮಾಡಿದ್ದೀವಿ ಅದನ್ನು ನೋಡಿ ಈ ಥರ ಹಾಕ್ಕೊಳ್ಳಿ. ಈ ಥರ ಹಾಕ್ಕೊಂಡು ಸ್ಟಿಚ್ ಹಾಕಿ ಟರ್ನ್ ಮಾಡ್ಕೊಳ್ಳೋದು. ಸೊ ಎರಡು ಪೀಸ್ಗೆ ನಾನು ಅದೇ ಥರ ಮಾಡ್ಕೊಳ್ತೀನಿ. ನೋಡಿ, ಫಸ್ಟಿಗೆ ಈ ಥರ ಆಪೋಸಿಟ್ ಬರ್ತಿದೆಯಾ ನೋಡ್ಕೊಂಬಿಡ್ಬೇಕು. ನೋಡಿಕೊಂಡು ಸ್ಟಿಚಿಂಗ್ ಸ್ಟಾರ್ಟ್ ಮಾಡಬೇಕು. ನೋಡಿ, ಫಸ್ಟು ನಾನು ಈ ಡಿಸೈನ್ ಮೇಲೆ ಮಾತ್ರ ಸ್ಟಿಚ್ ಹಾಕಿ ಇದನ್ನ ಮಾತ್ರ ಟರ್ನ್ ಮಾಡ್ಕೊಳ್ತಾ ಇರೋದು. ನೋಡಿ, ಈ ಥರ ಇಟ್ಕೊಂಡು ಸ್ಟಿಚ್ ಹಾಕ್ಕೊಳ್ಳಿ. ಸ್ಟಿಚ್ ಹಾಕಿದ್ಮೇಲೆ ಇದನ್ನು ಕಟ್ ಮಾಡ್ಕೊಳ್ಳೋಣ. ಕಾಲು ಇಂಚು ಗ್ಯಾಪ್ ಬಿಟ್ಟು ಕಟ್ ಮಾಡ್ಕೊಬೇಕು. ಕಟ್ ಮಾಡಿಕೊಂಡು ನೋಡಿ, ಈ ಥರ ನ್ಯಾಚ್ ಹಾಕ್ಕೊಳ್ಳಿ. ಸೊ ಎರಡು ಪೀಸ್ಗೂ ಸೇಮ್ ಅದೇ ಥರ. ಸೊ ಈಗ ಇದನ್ನು ಟರ್ನ್ ಮಾಡ್ಕೊಳ್ಳೋಣ. ನೋಡಿ, ಈ ಥರ ಬರುತ್ತೆ. ಇದ್ರ ಮೇಲೆ ಎಡ್ ಸ್ಟಿಚ್ ಹಾಕ್ಕೊಳ್ಳಿ. ಇದನ್ನು ಈ ಥರ ಟರ್ನ್ ಮಾಡಿಕೊಂಡು ನಮ್ಮದೇನು ನೆಕ್ ಇದೆ ಅದನ್ನು ಮಾರ್ಕ್ ಸ್ಟಿಚ್ ಹಾಕ್ಕೊಬೇಕು. ಏನು ಮಾರ್ಕ್ ಕಾಣಿಸ್ತಾ ಇದೆ ಆ ಮಾರ್ಕ್ ಮೇಲೆ ಸ್ಟಿಚ್ ಹಾಕ್ಕೊಳ್ಳಿ. ಇಲ್ಲಿಂದ ಇಲ್ಲಿ ಸ್ಟಿಚ್ ಹಾಕಿದ್ದೀವಲ್ಲ, ಸೊ ಇಲ್ಲೂ ಅಷ್ಟೇ ಅದೇ ಥರ ಸ್ಟಿಚ್ ಹಾಕ್ಕೊಬೇಕು. ನಿಮಗೆ ಗೊತ್ತಾಗಲಿ ಅಂತ ನಾನು ಈ ಥರ ಸ್ಟಾಪ್ ಮಾಡಿ ಹೇಳ್ತಾ ಇರೋದು. ಸೊ ನೋಡಿ, ಇಲ್ಲಿಂದ ಇಲ್ಲಿಗೆ ಮತ್ತೆ ಸ್ಟಿಚ್ ಹಾಕ್ಕೊಬೇಕು. ಇಲ್ಲಿ ಆಲ್ರೆಡಿ ಆಗಿದೆ, ಇಲ್ಲಿ ಆಲ್ರೆಡಿ ಆಗಿದೆ, ಇಲ್ಲಿ ಹಾಕ್ಕೊಬೇಕು. ಈಗ ಸುತ್ತ ಸ್ಟಿಚ್ ಹಾಕ್ಕೊಳ್ಳೋಣ. ಈ ಸುತ್ತ ಇಲ್ಲಿ ನಾವು ಡಾಟ್ಗೆ ಮಾರ್ಕ್ ಹಾಕಿರ್ತೀವಿ. ನೋಡಿ, ಹೈಲೈಟ್ ಮಾಡಿ ತೋರಿಸ್ತೀನಿ. ಕ್ಯಾಮ್ರಾದಲ್ಲಿ ಕಾಣಿಸ್ತಿರ್ಲಿಲ್ಲ. ನೋಡಿ, ಇಲ್ಲೂ ಅಷ್ಟೇ ಈ ಡಾಟ್ನ ನಾವಿವಾಗ ಇಟ್ಕೊಂಬಿಡೋಣ. ಈಗ ನೋಡಿ, ಇಲ್ಲಿಂದ ಇಲ್ಲಿ ತನಕ ನಾವು ಪಟ್ಟಿ ಪೀಸ್ ಕಟ್ಕೊಳ್ಳೋಣ. ಈ ಥರ ಕ್ರಾಸ್ ಪೀಸ್ನ ಪೀಸಲ್ಲಿ ಪಟ್ಟಿ ಮಾಡ್ಕೊಳ್ಳಿ. ಇದನ್ನು ನಾವು ಮಾಮೂಲಿ ಈ ಥರ ಫೋಲ್ಡ್ ಮಾಡಿ ಸ್ಟಿಚ್ ಹಾಕ್ಕೊಳ್ಳಿ. ನೋಡಿ,
ಇಲ್ಲಿವರೆಗೂ ನಾವು ಟರ್ನ್ ಮಾಡಿ ಸ್ಟಿಚ್ ಹಾಕಿದ್ದೀವಿ, ಇಲ್ಲಿಂದ ಹಾಗೆ ಇದೆ. ಸೊ ಇಲ್ಲಿಂದ ನೀವು ಸ್ಟಿಚ್ ಹಾಕೋಬೇಕು ಈ ಥರ. ಈ ಥರ ಸ್ಟಿಚ್ ಹಾಕಿದ್ಮೇಲೆ ನೋಡಿ, ಇದನ್ನು ಈ ಥರ ಟರ್ನ್ ಮಾಡಿಕೊಂಡು ಇದನ್ನು ಈ ಥರ ಇಟ್ಕೊಂಡು ಎಡ್ ಸ್ಟಿಚ್ ಹಾಕಿ ಈ ಥರ ಬರಬೇಕು. ಇದನ್ನು ನೋಡಿ ಈ ಥರ ಫೋಲ್ಡ್ ಮಾಡ್ಕೊಳ್ಳಿ, ಇದು ಹಿಂಗೆ ಟರ್ನ್ ಮಾಡ್ಕೊಳ್ಳಿ ಅಷ್ಟೇ. ಸ್ಟಿಚ್ ಎಡ್ ಸ್ಟಿಚ್ ಹಾಕೋಣ. ನೋಡಿ ಇದು ಈ ಥರ ಆಗುತ್ತೆ. ಈಗ ಇಲ್ಲಿ ನಾವು ಹುಕ್ಸ್ ಪಟ್ಟಿ ಕಾಜಪಟ್ಟಿಗೆ ನೋಡಿ ಈ ಥರ ಬರುತ್ತೆ. ಹುಕ್ಸ್ ಪಟ್ಟಿ ಕಾಜಪಟ್ಟಿಗೆ ಇಲ್ಲಿ ಬಟ್ಟೆ ಕಟ್ಕೊಳ್ಳೋಣ. ಈ ಫ್ಯಾಬ್ರಿಕ್ಕಿಗೆ ಒಂದು ಈ ಥರ ಒಂದು ಕಾಟನ್ ಪೀಸ್ ಇಟ್ಕೊಂಡು ಇದನ್ನು ಒಂದು ಸೈಡ್ ಈ ಥರ ಫೋಲ್ಡ್ ಮಾಡಿ ಸ್ಟಿಚ್ ಮಾಡ್ಕೊಳ್ಳಿ. ನೋಡಿ ಇಲ್ಲಿ ಮೇಲ್ಗಡೆ ಈ ಥರ ಒಂದು ಸ್ವಲ್ಪ ಬಿಟ್ಟು ನೋಡಿ ಈ ಥರ ಫೋಲ್ಡ್ ಎಲ್ಲ ಆದಮೇಲೆ ನಾನು ಲೇಸ್ ಅಟ್ಯಾಚ್ ಮಾಡಿದ್ದೀನಿ ಜಾಗದಲ್ಲಿ. ಲೇಸ್ ಅಟ್ಯಾಚ್ ಮಾಡಿ ಫ್ರಂಟ್ ಬ್ಯಾಕ್ ಅಟ್ಯಾಚ್ ಮಾಡಿದ್ದೀನಿ. ಲೇಸ್ ಅಟ್ಯಾಚ್ ಮಾಡಿ ಫ್ರಂಟ್ ಬ್ಯಾಕ್ ಅಟ್ಯಾಚ್ ಮಾಡಿದ್ದೀನಿ. ನೋಡಿ ಈ ಥರ ಬಂದಿದೆ ಬೋಟ್ ನೆಕ್ ಶೇಪ್ ಡಿಸೈನು. ಇದ್ರ ಮೇಲೆ ಹುಕ್ ಹಾಕ್ಬಿಟ್ಟು ನಾವು ಇಲ್ಲಿ ಒಂದು ಎರಡು ಬಟನ್ನು ಮೂರು ಬಟನ್ ಸೈಜ್ ಮೇಲೆ ಇಲ್ಲಿ ಹಾಕಿದ್ರೆ ಇಲ್ಲಿ ಹುಕ್ ಬರುತ್ತೆ, ಇಲ್ಲಿ ಹುಕ್ ಬರುತ್ತೆ, ಇಲ್ಲಿ ಬಟನ್ ಬರುತ್ತೆ, ಶೋ ಬಟನ್ ಬರುತ್ತೆ, ಇಲ್ಲೊಂದು ಬಟನ್ ಇಲ್ಲೊಂದು ಬಟನ್ನು ಹಾಕಿದ್ರೆ ಸೊ ಕಂಪ್ಲೀಟ್ ಬ್ಲೌಸು. ಸೊ ಸ್ಲೀವ್ ಅಟ್ಯಾಚ್ ಮಾಡೋದೆಲ್ಲ ತೋರಿಸ್ತಾ ಇಲ್ಲ, ವಿಡಿಯೋ ತುಂಬ ಲೆಂತ್ ಆಗಿಬಿಡುತ್ತೆ ಅಂತ. ಬೋಟ್ ನೆಕ್ ಬ್ಯಾಕ್ ಹುಕ್ ಬ್ಲೌಸ್ ರೆಡಿ. ಸೊ ಹೊಸದಾಗಿ ಇನ್ನು ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿದ್ದೀರಾ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಕೊಡಿ, ಕಮೆಂಟ್ ಹಾಕಿ, ನನ್ನ ವಿಡಿಯೋನ ಶೇರ್ ಮಾಡಿ, ಹೀಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಮತ್ತೊಮ್ಮೆ ಇಂಟ್ರೆಸ್ಟಿಂಗ್ ಆಗಿರೋ ಟಾಪಿಕ್ ಜೊತೆಗೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬೈ ಬೈ, ಥ್ಯಾಂಕ್ ಯು, ಬೈ.